ಸುಮ್ಮನೆ ಕೂಡ ನಾನು ಹೇಳ್ತಾನ ಹಾಗಾದರೆ ಮುಂದಕ್ಕೆ ಹಿಟ್ಟವರ ಕಾದು ಹಿಂದಕ್ಕೆ ಹಿಡುವರ ಗಂಡರನ ದೊಡ್ಡ ಪ್ರಚಂಡ ಗಂಧದಲ್ಲಿ ಗಾಂಧೀವಿ ಹತ್ತಿರ ಮಧ್ಯಮ ಪಾಂಡವನನ್ನು ಈ ಪಾದಗಳಿಗೆ ಕಾಲು ಕಡ್ಡೆಯನ್ನು ಧರಿಸಿರುವನು ಪುಂಡರೀಕಾಕ್ಷನೇ. ಹಾಗಾದರೆ ನಿನ್ನ ನುಡಿಗೆ ಹೊಟಪಟ್ಟು ಈ ಖಂಡನದೊಳಗೆ ದ್ರೋಣನ ಪಾದಕ್ಕೆ ಮಂಡೆ ಎಂಬಾಗಿದರೆ ಗಾಂಧೀವಿ ಎಂಬ ಹೆಸರರ್ಥವಲ್ಲವೇ? ಗುರುಮಂಡಲೇಶನ ಬಲವೆಲ್ಲ ಹಿಂಡಿ ಬಿಡುವ ಗಾಂಧೀವಿಗೆ ಇಂಥ ಚಂಡ ಮಾತುಗಳನ್ನು ಹಾಡದಿರೋ ಕೃಷ್ಣರಾಯ ಇನ್ನು ಒಂದು ಸಾರಿ ಹೇಳಿದಿರೋ ಎನ್ನಂತ ಗಂಡಗಳೇ ಬಂದಿದ್ದಾರೆ. ಕೃಷ್ಣ ಮತ್ತೇನು ಹೇಳಿದೆ ಕೃಷ್ಣ? ಜನಾರ್ದನ ಸದನದಲ್ಲಾಗಲಿ ಗುರುವಿನ ತಂದೆಯರು ಬಾದಿಯಲ್ಲಿ ನೋಡಬೇಕಲ್ಲದೆ ಪಾರ್ಥ ಪುಂಡರೀಕಾಕ್ಷನೇ. ಹಾಗಾದರೆ ನಿನ್ನ ನುಡಿಗೆ ಹೊಟಪಟ್ಟು ಈ ಕರ ಪುಂಡರೀಕದಲ್ಲಿ ಮೆರೆಯುವ ಗಾಂಡಿವನ್ನು ನಿಲ್ಲಿಸುವೆನು. ಕೋದಂಡ ಪಾಂಡಿತ್ಯನಾದ ಗುರುವಿನ ಪಾದಕ್ಕೆ ವಂದಿಸಬೇಕಾದರೆ ರಥವನ್ನು ಇಳಿದು ಹೋಗುವನು ಮುರವರ್ತನ. ತಡ ಮಾಡದ ವಂದಿಸಿ ನೋಡುವ ಪಾದಕ್ಕೆ ಇಚ್ಛಿನ ಕುರಿತ ನಿವಾರಣಾದ ಗುರುವರ್ಯನೇ, ನಿನ್ನ ಸರೋಜ ಚರಣಗಳಿಗೆ ಹೊಂದಿಸುವೆನು. ತರುಣನ ಪರಿಯುವ ಭಾರ ನಿಮ್ಮದಲ್ಲವೇನು? ನಮ್ಮ ಹೈವರ ಕೀರ್ತಿ ಪ್ರಭಾವವು ನಿಮ್ಮದಲ್ಲವೇನು? ತಮ್ಮ ಮಗ ಅಶ್ವತ್ಥಾಮನಂತೆ ನಮ್ಮನ್ನು ಭಾವಿಸು. ನಿಮ್ಮ ಕೃಪಾ ಕಟಾಕ್ಷದಿಂದ ನಮ್ಮನ್ನು ರಕ್ಷಿಸು. ಜನಕನಾದ ಪಾಂಡುರಾಯನು ಬಾಲಕತ್ವದಲ್ಲಿ ಸ್ವರ್ಗಸ್ಥನಾದನು. ನಿಮ್ಮ ಆಶೀರ್ವಾದದಿಂದಲೂ ತಾತನಾದ ಕಲಿ ಭೀಷ್ಮನ ಅಂತಃಕರಣದಿಂದಲೂ ಕಾಲಾಹರಣೆ ಮಾಡಿದೆವು. ಸುಯೋಧನೊಡನೆ ಜೂತವನ್ನಾಡಿ ಬೇಸರವಿಲ್ಲದೆ ಅವನ ವಾಸವು ಮಾಡಿದೆವು. ನನ್ನ ಮಗನನ್ನು ಕೊಂದವನ ಸೈನ್ಯವನ ಶಿರವನ್ನು ಈ ತರಾತರಕ್ಕೆ ಇಳಿಸುವವರೆಗೂ ಎನ್ನ ಕೋಪ ರೋಷ ಹೆಚ್ಚಾರಿಯು ಮಾತ್ರ ಶಾಂತವಾಗಲರಿಯದು. ಜಂಗ ಮಾರುತಿಗಿಂತ ಮಿಗಿಲಿನ ಪ್ರಭುತ ಬಲರ್ತನು. ಚಕ್ರಬಿಂಬದ ಕೋಟೆಗೆ ಒಳಕ್ಕೆ ಹೋಗಲು ರಥ ಎಂಬಿಡುವುದು ದ್ರೋಣ. ಶಿಕ್ಷಣ ಪ್ರತಿಕ್ರಮದ ಹಂತಕರಣ ಇಡುವ ಶಿಕ್ಷಣ ಗುರುವರ್ಯನೇ. ನಿಮ್ಮಿಂದಲೇ ಎನ್ನ ಶಪಥವನ್ನು ಗಳಿಸಿದನು. ಈ ಧರಣಿಗೆ ಕೀರ್ತಿಯನ್ನು ಸಂಪಾದಿಸಿದರು ಪಾರ್ಥ. ದಾರಿಯನ್ನು ಬಿಟ್ಟಿರುವನು ಅರ್ಜುನ ಮಾಡಬಾರದ ಕರ್ತನ. ನಿನ್ನ ಇಷ್ಟದಂತಾಗಲಿ ಗುರುವರ್ಯನೇ. ಗರುಡ ಧ್ವಜನೇ. ಅಲ್ಲಿ ಬರ್ತಾರೆ.